ಗೋಡೆಯಲ್ಲಿ ಅತಿಯಾದ ಗಾಳಿ ಜೊತೆಗೆ ಮಳೆ ಹಿನ್ನೆಲೆ ಇದೀಗ ಸಾಕಷ್ಟು ಬೃಹತ್ ಗಾತ್ರದ ನೀಲಗಿರಿ ಮರ ಉರುಳಿರುವಂತದ್ದು. ಈ ಸಂಬಂಧ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಚಿಕ್ಕೋಡಿಯಲ್ಲಿ ಅತಿಯಾದ ಗಾಳಿ ಜೊತೆಗೆ ಮಳೆ ಹಿನ್ನೆಲೆ ಅತಿಯಾದ ಗಾಳಿಗೆ ನೆಲಕ್ಕೆ ಉರುಳಿದಂತಹ ಬೃಹತ್ ಗಾತ್ರದ ನೀಲಗಿರಿ ಮರ ನೋಡ್ತಾ ಇರುವಂಥದ್ದು. ಸಾಕಷ್ಟು ಹಳೆಯ ಮರ ಅಂತ ಗೊತ್ತಾಗ್ತಾ ಇರುವಂಥದ್ದು. ಲೋಕೋಪಯೋಗಿ ಇಲಾಖೆ ಚಿಕ್ಕೋಡಿ ವಿಭಾಗದ ಕಚೇರಿಯ ಮುಂದೆ ಇರುವಂತಹ ಮರ ಇದಾಗಿರುತ್ತೆ. ನೀಲಗಿರಿ ಮರದ ಕೆಳಗೆ ಇದ್ದ ಕಾರು ಬೈಕು ಜಖಮ್ ಹಾಕಿರುವಂಥದ್ದು. ಅದೃಷ್ಟವಶಾತ್ ಕಾರ್ನಲ್ಲಿ ಯಾರೂ ಇಲ್ಲದೆ ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ಸಾಕಷ್ಟು ಭಾಗಗಳಲ್ಲಿ ಈಗಾಗಲೇ ಮಳೆ ಕೂಡ ಆಗ್ತಾ ಇರುವಂಥದ್ದು. ಒಂದಿಷ್ಟು ಭಾಗಗಳಲ್ಲಿ ಹವಾಮಾನ ಇಲಾಖೆ ಮಳೆಯ ಅಲರ್ಟನ್ನು ಕೂಡ ಮುನ್ಸೂಚನೆಯನ್ನು ನೀಡಿರುವಂಥದ್ದು. ಹಾಗಾಗಿ ಅಲ್ಲಲ್ಲಿ ಮರಗಳು ಬೀಳ್ತಾ ಇರುವಂಥದ್ದು, ಜೊತೆಗೆ ನಿನ್ನೆಯಷ್ಟೇ ಕೂಡ ಹಂಪಿಯಲ್ಲಿರುವಂತಹ ಸಾಲು ಮಂಟಪಗಳು ಕೂಡ ಸಂಪೂರ್ಣವಾಗಿ ನಾಶವಾಗಿತ್ತು. ಜೊತೆಗೆ ಮಳೆ ಕೂಡ ಅಲ್ಲೂ ಸಾಕಷ್ಟು ಮಳೆ ಆಗಿತ್ತು. ಹೀಗಾಗಿ ಎಲ್ಲ ಕಡೆಗೂ ಕೂಡ ಮಳೆಯ ಅಬ್ಬರ, ಮಳೆರಾಯನ ಅಬ್ಬರ ಜೋರಾಗಿದೆ ಅಂತ ಅಂತಲೇ ಹೇಳ್ಬೋದು. ಇನ್ನು ಕಚೇರಿ ಮುಂದೆ ಇಲಾಖೆಯ ಚಿಕ್ಕೋಡಿ ವಿಭಾಗದ ಕಚೇರಿಯ ಮುಂದೆ ನೋಡ್ತಾ ಇದ್ದೀರಾ, ಆ ಕಚೇರಿಯ ಮುಂದೆ ಇರುವಂತಹ ಮರ, ನೀಲಗಿರಿ ಮರ ಕೆಳಗೆ ಬಿದ್ದು ಸಂಪೂರ್ಣವಾಗಿ ಕಾರು, ಅಲ್ಲಿದ್ದಂಥ ಕಾರು, ಆ ಕಾರು ಜೊತೆಗೆ ಬೈಕ್ ಕೂಡ ಜಖಮ್ ಹಾಕಿರುವಂಥದ್ದು. ಅದೃಷ್ಟವಶಾತ್ ಕಾರ್ನಲ್ಲಿ ಯಾರೂ ಇಲ್ಲದೆ ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.